ಡೈರೆಕ್ಟರ್ ಇದ್ರು ಮತ್ತೆ ಪ್ರೊಡ್ಯೂಸರ್ ಡೈರೆಕ್ಟರ್ ಇಬ್ರು ಕೂಡ ಅವರು. ಸೊ ಅವ್ರು ಫಸ್ಟ್ ಟೈಮ್ ಅಪ್ರೋಚ್ ಮಾಡಿದ್ರು, ಅವ್ರು ಹೊಸಬ್ರು ಆಕ್ಚುಲಿ. ಹೊಸಬ್ರು ಅಂದಾಗ ಏನಾಗುತ್ತೆ, ಯೂಶಲಿ ನಮಗೊಂದಿಷ್ಟು ಡೌಟ್ಸ್ ಇರುತ್ತೆ ಅವ್ರ ಜೊತೆ ನಾವ್ ಹೆಂಗ್ ಮಾಡ್ಬೇಕು. ಅವರು ಕಾರ್ಪೊರೇಟ್ ಸೆಕ್ಟರ್ ಇಂದ ಬಂದಂತವ್ರು ಯಾರು ಆಸ್ ಅ ಡೈರೆಕ್ಟರ್ ಆಗಿ. ಸೊ ಆಗ ಬಂದಾಗ ನಿಮಗೆ ಆ ಫಸ್ಟ್ ಟೈಮ್ ನಿಮ್ಗೆ ಮೀಟ್ ಮಾಡ್ತಾರಲ್ವಾ, ನಿಮಗೆ ಏನ್ ಅನಿಸ್ತ ಅಂದ್ರೆ ಅವರು ಸಿನಿಮಾನ ಮೇಕಿಂಗ್ ಚೆನ್ನಾಗಿ ಮಾಡ್ಬೋದಾ ಇಲ್ವಾ, ಆಮೇಲೆ ಎಲ್ಲರ ಕೆಲಸ ಕಲ್ತ್ ಬಂದಿದ್ದಾರೆ, ಒಂದು ಡೌಟ್ಸ್ ಇರುತ್ತಲ್ಲ, ಆ ಡೌಟ್ಸ್ ಏನಾರ ಇತ್ತ ನಿಮಗೆ? ಖಂಡಿತ ಇತ್ತು. ಏನಕ್ಕಂದ್ರೆ ನಾನು ಇದು ಫಸ್ಟ್ ಟೈಮ್ ಅಲ್ಲ ಐ ಟಿ ಬ್ಯಾಕ್ ಗ್ರೌಂಡ್ ಅವ್ರ ಜೊತೆ ವರ್ಕ್ ಮಾಡಿರೋದು. ಅಲ್ಲ ಐ ಟಿ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದ್ರ ಜೊತೆ ಮಾಡಿದ್ರಿ, ಪರ್ಟಿಕ್ಯುಲರ್ ಮರಿಚಿ ಡೈರೆಕ್ಟರ್ ಸಿದ್ದು. ಸೊ ಅವ್ರ ಜೊತೆ ಹೆಂಗೆ ಅಂತಂದ್ರೆ ನನ್ಗೆ ಮುಂಚೆದ ಎಕ್ಸ್ಪೀರಿಯನ್ಸ್ ಇತ್ತಲ್ವಾ, ಸೊ ಇವ್ರ ಜೊತೆನೂ ಅದೇ ರೀತಿ ಇಟ್ಕೊಂಡು ಒಂದಷ್ಟು ಕ್ವಶನ್ಸ್ ಗಳು ಒಂದಷ್ಟು ಕೇಳ್ತಾನೆ ಇದ್ದೆ ಅವ್ರಿಗೆ. ಅದಾದ್ಮೇಲೆ ಶಾರ್ಟ್ ಎಲ್ಲ ಇಡೋರಲ್ಲ, ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ. ಅಂಡ್ ದೆನ್ ನನ್ಗೆ ಯಾವಾಗ ಇವ್ರ ಮೇಲೆ ನಂಗೆ ತುಂಬಾ ಕಾನ್ಫಿಡೆನ್ಸ್ ಬಂದಿದ್ದು ಡೈರೆಕ್ಟರ್ ಮತ್ತೆ ಟೀಮ್ ಮೇಲೆ ಅಂತಂದ್ರೆ, ಯೂಶುವಲ್ ಆಗಿ ಆರ್ಟಿಸ್ಟ್ ಗಳು ಕ್ಯಾರಿ ಫಾರ್ವರ್ಡ್ ಹೋಗ್ತಾರೆ. ಒಂದ್ ಸೀನ್ ಮಾಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಇಂಪ್ರೂವೈಸ್ ಮಾಡಿ ಇನ್ನೊಂದೆಲ್ಲೋ ಒಂದ್ ಮಾಡೋಣ, ಇನ್ನೊಂದ್ ಮಾಡೋಣ, ಇನ್ನೊಂದ್ ಮಾಡೋಣ. ಬಟ್ ಇವ್ರು ಹೆಂಗೆ ಅಂತಂದ್ರೆ ಇದೆಲ್ಲ ಬೇಡ, ನನ್ಗೆ ಅಷ್ಟನ್ ಮಾತ್ರ ಸಾಕು, ನಾನು ಇಲ್ಲ ಇಲ್ಲ ಇದನ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನಾನು ಹೇಳ್ತಾ ಇದೀನಿ, ಮತ್ತೆ ವಿಜಯ್ ಸರ್ ಹೇಳ್ತಾ ಇದಾರೆ. ಸೊ ಬಟ್ ದ ಡೈರೆಕ್ಟರ್ ವಾಸ್ ವೆರಿ ವೆರಿ ಕಾನ್ಫಿಡೆಂಟ್ ಆಫ್ ವಾಟ್ ಹೀ ನೀಡ್ಸ್. ಸೊ ಅವಾಗ ಎಸ್ ಹಿ ನೋಸ್, ಅವ್ರಿಗೆ ಗೊತ್ತಿದೆ ಏನ್ ಬೇಕು ಏನ್ ಬೇಡ ಅಂತ. ಅಂಡ್ ಅವ್ರು ಅದಕ್ಕೆ ಕಟ್ ಮಾಡ್ತಾರೆ. ಅಂಡ್ ಅವ್ರ ಮೈಂಡ್ ಎಲ್ಲ ಹೇಗ್ ವರ್ಕ್ ಆಗ್ತಾ ಇತ್ತು ಅಂತಂದ್ರೆ, ಅವ್ರ ಯಾವ್ದೋ ಎಡಿಟಿಂಗ್ ಸೂಟ್ ನಲ್ಲಿ ಕಟ್ ಮಾಡ್ಕೊಬಹುದು, ಓ ಇಷ್ಟು ಸಾಕು ನನ್ಗೆ ಈ ಶಾರ್ಟ್ ಸಿಕ್ಕಿದ್ರೆ. ಎಕ್ಸಾಕ್ಟ್ಲಿ, ಯೆಸ್. ಸೊ ಆ ಒಂದ್ ಸೆನ್ಸ್ ಇವ್ರಲ್ಲಿ ನಾನು ನೋಡಿದೆ. ಸೊ ದೆನ್ ಐ ವಾಸ್ ಲೈಕ್ ಯು ನೋ, ಯಾ, ದಿಸ್ ಇಸ್ ನೈಸ್. ಒಂದ್ ಸಿನಿಮಾ ಮಾಡುವಾಗ ಸಾಮಾನ್ಯವಾಗಿ ಒಂದ್ ಸಿನಿಮಾ ಮುಗಿದ ಮೇಲೆ ಯಾವುದೇ ಒಬ್ಬ ನಟಿಗಾಗ್ಲಿ ಆ ಸಿನಿಮಾದ ಒಂದಿಷ್ಟು ಫ್ಯಾಕ್ಟರ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಅಂದ್ರೆ ನನಗೆ ಆ ಸೀನ್ ತುಂಬಾ ಇಷ್ಟ ಆಯ್ತು, ಆ ಸಿನಿಮಾ ವಾವ್ ಅನ್ನೋ ಫ್ಯಾಕ್ಟರ್ಸ್ ಇತ್ತು. ಸೊ ಸೋನ್ ಅವ್ರಿಗೆ ಈ ಸಿನಿಮಾದಲ್ಲಿ ಏನು ಆ ತರದ ವಾವ್ ಅನ್ನೋ ಫ್ಯಾಕ್ಟರ್ಸ್ ಇತ್ತು ಅಂತ? ವಾವ್ ಫ್ಯಾಕ್ಟರ್ ಏನು ಅಂತ ಅಂದ್ರೆ, ನಾನು ಮತ್ತೆ ವಿಜಯ್ ಸರ್ ಜಗಳ ಆಡ್ತೀವಿ. ಆ ಸೀನು ನನಗೆ ತುಂಬಾ ವಾವ್ ಅಂತ ಅನ್ಸಿದ್ದು. ಏನಕ್ಕೆ ಅಂತಂದ್ರೆ, ತುಂಬಾ ಸೆಟಲ್ಡ್ ಆಗಿ ಜಗಳ ಆಡ್ಬೇಕು ಒಬ್ಬ ಪೊಲೀಸ್ ಆಫೀಸರ್ ಹೆಂಡತಿ ನಾನು. ಸೊ ಮನೆ ಜಗಳ, ಬಟ್ ಹೇಗೆ ಏನು ಎತ್ತ, ಒಂದ್ಸತಿ ಕಾಮ್ ಡೌನ್ ಆಗ್ತಿವಿ, ಒಂದ್ಸತಿ ಹಂಗೆ ಅಗ್ರೆಸಿವ್ ಆಗ್ತಿವಿ, ದಿ ಕನ್ವಿನ್ಸಿಂಗ್ ಅಂಡ್ ನಾಟ್ ಗೆಟಿಂಗ್ ಕನ್ವಿನ್ಸ್ಡ್. ಸೊ ಆ ಒಂದ್ ಪೋರ್ಷನ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಇಟ್ ಮೀನ್ಸ್ ಸರಿಯಾಗಿ ಟೈಮ್ ಕೊಡಲ್ಲ, ಸರಿಯಾಗಿ ನಮ್ ಜೊತೆ ಸ್ಪೆಂಡ್ ಮಾಡಲ್ಲ ಅನ್ನೋ ಕಾರಣ ಜಗಳ ಆಗ್ತದೆ ಅಂತ ಅನ್ಸುತ್ತೆ. ಏನಾದ್ರು ಆಗಿರ್ಬೋದು, ಇವಾಗ ನಾನು ಇರೋ ರೀತಿ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ನಾನು ಇಷ್ಟೊಂದು ಕೆಲಸ ಮಾಡ್ಕೊಂಡ್ ಬರ್ತೀನಿ, ನೀನ್ ನೋಡಿದ್ರೆ ಪಾರ್ಟಿ ಮಾಡ್ತಾ ಇದೀಯಾ, ವಾಟ್ಸ್ ರಾಂಗ್ ವಿತ್ ಯು, ಅದಕ್ಕೂ ಇರ್ಬೋದಲ್ವಾ. ಇಲ್ಲ ಅಂತಂತಂದ್ರೆ, ನಾನು ಇಷ್ಟೊಂದು ಕಷ್ಟ ಪಡ್ತಾ ಇದೀನಿ, ನೀನ್ ಖರ್ಚು ಮಾಡ್ತಾ ಇದೀಯಾ ಮನೇಲಿ ಕುತ್ಕೊಂಡು. ಸೊ ಅದು ಇರ್ಬೋದಲ್ವಾ. ಸೊ ಯಾ ಜಗಳ, ಇವಾಗ ಒಂದ್ ಗಂಡ ಹೆಂಡತಿಗೆ ಜಗಳ ಬೇಕು ಅನ್ನೋದು ರೀಸನೇ ಇಲ್ಲ. ಒಂದ್ ನೀವೇನಾದ್ರು ಟವೆಲ್ ಬಿಸಾಕಿದ್ರು ಅದಕ್ಕೂ ಜಗಳ ಆಗಿರುತ್ತೆ, ನೀನ್ ಯಾಕೆ ಟವೆಲ್ ಹಿಂಗಿಟ್ಟೆ ಅಂತ. ಸೊ ಕಾಫಿಗೆ ಶುಗರ್ ಜಾಸ್ತಿ ಆದ್ರೂ ಜಗಳ ಆಗುತ್ತೆ, ಕಮ್ಮಿ ಆದ್ರೂ ಜಗಳ. ಎಕ್ಸಾಕ್ಟ್ಲಿ. ಸೊ ಅದೇ ರೀತಿ ಇಲ್ಲಿ ನನ್ಗೂ ಮತ್ತೆ ವಿಜಯ್ ಸರ್ಗೂ ಯಾಕೆ ಆಗತ್ತೆ ಅಂತ ಗೊತ್ತಿಲ್ಲ, ಬಟ್ ಆಗ್ತಾ ಇರುತ್ತೆ. ಅದನ್ನ ಸಿನಿಮಾದಲ್ಲೇ ನೋಡ್ಬೇಕು, ಅದನ್ನ ಸಿನಿಮಾದಲ್ಲ. ಬಟ್ ಆ ಪರ್ಫಾರ್ಮೆನ್ಸ್ ನಮ್ ಇಬ್ರುದನ್ನು ತುಂಬಾ, ಆಕ್ಚುಲಿ ಜನರು ನೋಡಾಗ ಅವಾಗ ಏ ದಡ್ರು ಎಷ್ಟು ಸಿಲಿ ವಿಷಯಕ್ಕೆ ಜಿಗ್ಲಾ ಮಾಡ್ತಾ ಇದಾರೆ ಅಂತ ಅನ್ಸಿದ್ರು. ಲವ್ಲಿ ಸೀನ್. ಯೆಸ್, ದಟ್ ಇಸ್ ಅ ವೆರಿ ಕ್ಯೂಟ್ ಸೀನ್.